ಜಿಂಗ ಜಿಂಗಾನೆ ಮಿಂಚು ಬೆಳ್ಳಿ ಬೆಟ್ಟೋಲೆ ಮುತ್ತು ಮುತ್ತಿನ ಬಾರಿ ನಂಗೆ ಹೊತ್ತು ತಂದೋಳೆ ಅರೆ ಜಿಂಗ ಜಿಂಗಾನೆ ಮಿಂಚು ಬೆಳ್ಳಿ ಬೆಂಡೋಲೆ ಮುತ್ತು ಮುತ್ತಿನ ಬಾರಿ ನಂಗೆ ಹೊತ್ತು ತಂದೋಳೆ ಪದಕಾಲ ತೊಡಿಸೋಳೆ ಗಮಕಾಲ ಹಾಡ್ಯಾಳೆ ಅರೆ ಜಿಂಗ ಜಿಂಗಾಲೆ ನಿನ್ನ ಆಸೆ ಬೆಂಡೋಲೆ ಮುತ್ತು ಮುತ್ತಿನ ಬಾರಿ ನಿನ್ನ ಬಾಲ ಬೆಂಡೋಲೆ ಹದಿನಾರ ಎಲೆ ಬಾಳೆ ಅಪರಂಜಿ ಸವನಾಳೆ ಅಚ್ಚುರದೆ ಬಾಯಾರಿದೆ ಅಚ್ಚುವೆಲ್ಲ ಚಪ್ಪರಿಸು ಮನಸಾಗಿದೆ ಜೀವದಿಂದಿಗೆ ನಾ ತುಂಬಿ ತರುವೆನು ಜೀವದಲ್ಲಿನ ಆನಂದ ಕೊಡುವೆನು ಬಾಳೆವ ಪ್ರೇಮ ಸಖಿ ಬಾಬಾರೆ ಪಂಚಮುಖಿ ಹಸಿರೂರ ಬೀದಿಯಲ್ಲಿ ಚೆಲ್ಲುವೆ ಹೂವಿಗೆ ನಾನಿರಲು ಹಸಿರೇಕೆ ನೀರಿರಲು ಜೋಡಿ ಕಟ್ಟ ವಯಸ್ಸಿರಲು ಅರೆ ಜಿಂಗ ಜಿಂಗಾಲೆ ಮಿಂಚು ಬೆಳ್ಳಿ ಬೆಂಡೋಲೆ ಮುತ್ತು ಮುತ್ತಿನ ಬಾಳೆ ನಂಗೆ ಹೊತ್ತು ತಂದೋಳೆ ಹದಿನಾರ ಎಲೆ ಬಾಳೆ ಅಪರಂಜಿ ಸರಮಾಲೆ ನನ್ನೊಡನೆ ಮೆಚ್ಚಿದರೆ ಬಾಳಂದವೇ ಕನ್ನಡತಿ ಬಾಯ್ತಿದೆಯೇ ಶ್ರೀಗಂಧವೇ ಗಂಧದಿಂದಲೇ ನಾ ಗೂಡು ಕಟ್ಟುವೆ ನನ್ನ ಒಡೆಯನ ಬಚ್ಚಿಟ್ಟುಕೊಳ್ಳುವೆ ವಾರೇವ ಮಿನಿ ಮಿನಿಯ ಈ ನನ್ನ ಅರಗಿಣಿಯ ಸೆರಗಲ್ಲಿ ನಾಡಗಿ ಮುದ್ದಾಡುವೆ ಕಸ್ತೂರಿ ಕಂಬಳಿದೆ ಕಾವೇರಿ ಕಂಬಳಿದೆ ನನ್ನೊಡೆಯ ನಿನ್ನದು ಮೇಲೆ ಅರೆ ಜಿಂಗ ಜಿಂಗಾಲೆ ಮಿಂಚು ಬೆಳ್ಳಿ ಬೆಂಡೋಲೆ ಮುತ್ತು ಮುತ್ತಿನ ಬಾರಿ ನಂಗೆ ಹೊತ್ತು ತಂದೋಳೆ ಅರೆ ಜಿಂಗ ಜಿಂಗಾಲೆ ಮಿಂಚು ಬೆಳ್ಳಿ ಬೆಂಡೋಲೆ ಮುತ್ತು ಮುತ್ತಿನ ಬಾರಿ ನಂಗೆ ಹೊತ್ತು ತಂದೋಳೆ ಪದಕಾಲ ತೊಡಿಸೋಳೆ ಗಮಕಾಲ ಹಾಡ್ಯಾಳೆ ಅರೆ ಜಿಂಗ ಜಿಂಗಾಲೆ ನಿನ್ನ ಆಸೆ ಬೆಂಡೋಲೆ ಮುತ್ತು ಮುತ್ತಿನ ಬಾರಿ ನಿನ್ನ ಬಾಲ ಬೆಂಡೋಲೆ ಹದಿನಾರ ಎಲೆ ಬಾಳೆ ಅಪರಂಜಿ ಸರಮಾಲೆ ಕಮಲ, ಏನಿದು ನಿನ್ನ ನಡತೆ? ಮತ್ತಿಲ್ಲದ ಚಾರಣೆ ಎಂತೆ ನಡು ಬೀದಿಯಲ್ಲಿ ಪರಪುರುಷರೊಡನೆ ಕುಣಿದು ನಾಚಿಕೆ ಆಗದಿಲ್ಲ ನಿನ್ನ ಏಸಿ ಜನ್ಮಕ್ಕೆ. ಅಣ್ಣ
ಬಾಯಿ ಮುಚ್ಚು ಅದ್ದು ಮೀರಿದವಳು. ಇನ್ನೊಂದು ಬಾರಿ ನನ್ನ ಅಣ್ಣನೆಂದು ಕರೆದರೆ ನಿನ್ನ ನಾಲಿಗೆಯನ್ನು ಕತ್ತರಿಸಿ ಬಿಡಿ. ಅಣ್ಣ, ಈ ನಿನ್ನ ತಂಗಿಯನ್ನು ಜಾರನಿಗೆ ಹೋಲಿಸಿ ಮಾತನಾಡ್ತೀನಣ್ಣ. ಮತ್ತಿಲ್ಲೇನು ಕಂಡ ಹುಡುಗರೊಡನೆ ವೇಶ್ಯರ ತರ ಕೈ ಹಿಡಿದು ಕುಣಿದು ನಡೆದಾಡವೇ ಇಲ್ಲ. ನಿನ್ನಂದು ನನ್ನ ತಂಗಿಯನ್ನು ನಾಚಿಕೆ ಕೊಂದು ಬಿಡಣ, ಕೊಂದು ಹಾಕಿ ಬಿಡು. ನಿನ್ನಂತ ತಲೆ ಇಲ್ಲದವನಿಗೆ ತಂಗಿ ಆಗೋದಕ್ಕಿಂತ ಸಾಯೋದು ಎಷ್ಟೋ ಪಾಲು ಮೇಲನ್ನ. ಘಾತುಕತನ ಕೆಲಸ ಮಾಡದ ಇಲ್ಲದೆ ಬುದ್ಧಿ ಬೇರೆ ಹೇಳಲು ಬರುವೆಯಾ? ಅಣ್ಣ, ನಿನಗೆ ಬುದ್ಧಿ ಹೇಳಿದಕ್ಕೆ ನಾನೆಷ್ಟರವಳು. ಅಂದು ಮನೆ ಬಿಟ್ಟು ಹೋಗುವಾಗ ತಂಗಿ ಭವಿಷ್ಯದ ಬಗ್ಗೆ ವಿಚಾರ ಮಾಡದೆ ಹಾಗೆ ಹೊರಟು ಹೋದೆ. ಅಣ್ಣ, ಈಗ ಯಾಕೆ ಬಂತು ಈ ನಿನ್ನ ತಂಗಿ ಮೇಲೆ ಪ್ರೀತಿ ಕಾಳಜಿ? ಯಾರು ಇಲ್ಲದ ಸಮಯದಲ್ಲಿ ಸಹಾಯ ಮಾಡಿದವರು ವಿಜಯ ಬಾಬು ಅವರು. ನನ್ನನ್ನು ಮದುವೆ ಆಗುತ್ತೇನೆಂದು ಹೇಳಿದ್ದಾರೆ. ಅದೇನಾದ್ರೂ ನಿನಗೇನಾದ್ರೂ ಗೊತ್ತೇನಣ್ಣ? ಇದು ಸತ್ಯ ವಿಜಯ. ಆ ಗಾಳಿ ನೀರಿನಷ್ಟೇ ಸತ್ಯ ರಘು. ವಿಜಯ, ನೀನು ಅರಸು ವಂಶದ ಶ್ರೀವಂತ ಹುಡುಗ, ಮೇಲಾಗಿನ ಕೆಲಸಕ್ಕಿರುವ ನಾಗರಾಜನ ತಮ್ಮ. ನೀನು ಈ ರೀತಿ ಬಡವರ ಮನೆಯಲ್ಲಿ ಲಗ್ನ ಮಾಡಿಕೊಂತಂದರೆ ನಂಬಲಾರದ ವಿಷಯ. ನೀನು ಮನಸ್ಸು ಮಾಡಿದರೆ ನನ್ನ ತಂಗಿಗಿಂತ ಸುಂದರ ಸುಕುಮಾರಿಯರ ಕೈ ಹಿಡಿದಿರಬಹುದು. ನೀನು ಅಂತವನು ನೀನು ಇಲ್ಲಿ ಈ ರೀತಿ ಬಡವರ ಮನೆಯಲ್ಲಿ ಮದುವೆ ಎಂದು ಮೋಸದ ಆಟವನ್ನು ಆಡಲು ನನಗಿಷ್ಟವಿಲ್ಲ. ನಾನು ಆಡುತ್ತಿರುವುದು ಮೋಸದ ಆಟವಲ್ಲ ರಘು, ನನ್ನ ಅಚಲವಾದ ನಿರ್ಧಾರ. ಅದು ಹೇಗೆ ಸಾಧ್ಯ? ಆಯುವಿನಿಂದ ಆಯು ಹುಟ್ಟುತ್ತೆ ಹೊರತು ಹಸುವಲ್ಲ. ಹಾದಿಯಲ್ಲಿ ದೇವನಾದರೂ ಒಂದೇ ಗರ್ಭದಲ್ಲಿ ಜನಿಸಿದರು, ಪ್ರವೃತ್ತಿಯಲ್ಲಿ ಭಿನ್ನರಲ್ಲಿವರೆಗೂ. ಈ ನಿನ್ನ ಆಳು ಪುರಾಣ ನನಗೆ ಬೇಕಾಗಿಲ್ಲ. ನಾನು ಹೇಳುತ್ತಿರುವುದು ಪುರಾಣವಲ್ಲ ರಘು, ನನ್ನ ನಿಜ ಸ್ಥಿತಿ. ನನ್ನನ್ನು ನಂಬು, ನಾನು ವಂಚಕನಲ್ಲ. ಈ ವಿಷಯದಲ್ಲಿ ನಾಗರಾಜನೊಂದು ಬಾರಿ ವಿಚಾರಿಸೋದು ಅಗತ್ಯ. ಅವನು ಈ ಮದುವೆಯನ್ನು ಒಪ್ಪಲಾರ. ಹಾಗಾದರೆ ಈ ಮದುವೆಗೆ ನಾನು ಒಪ್ಪಲಾರೆ. ಮನೆಯಲ್ಲಿ ಹಿರಿಯರ ಮಾತನ್ನು ತುಚ್ಚವಾಗಿ ಕಾಣುವ ನಿನ್ನಂತ ನಡತೆ ಮೀರಿನ ಜೊತೆ ನನ್ನ ತಂಗಿ ಮದುವೆ ನಡೆಯಲಾರದು. ಮನೆಯಲ್ಲಿ ಹಿರಿಯರ ಮಾತನ್ನು ಎಲೆ ಮೀದೆಚ್ಚಿಸಲು ನಿನ್ನಂತವನಿಗೆ ನನ್ನ ತಂಗಿಯನ್ನು ಮದುವೆ ನಡೆಯಲಾರದು. ನಿಮಗೆ ಅತಿ ಸ್ವತಂತ್ರ ಅಪಾಯಕಾರಿ. ಕಮಲೆ, ನಡಿ ಮನೆಗೆ. ನಮ್ಮಣ್ಣ ನಾಗರಾಜ, ಈ ಕಮಲೆಯಣ್ಣ ರಘು, ಇವರಿಬ್ಬರಿಂದ ನನಗೆ ಎಂದಾದರೂ ಗಂಡಾಂತರ ತಂದಿಡೋರಿ. ಇರಲಿ, ಇವರಿಬ್ಬರ ಕಣ್ಣು ತಪ್ಪಿಸಿ ನಾನು ಲಿಂಗಸೂರು ಸಬ್ ರಿಜಿಸ್ಟ್ರಲ್ಲಿ ರಿಜಿಸ್ಟರ್ ಮ್ಯಾರೇಜ್ ಮಾಡಿಕೊಳ್ಳುವುದೇ ಉತ್ತಮ.